ನಮಸ್ಕಾರ ಎಲ್ಲರಿಗೂ. ಗುರುಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತ ಶ್ರೀಹರಿ ಸ್ತೋತ್ರವನ್ನು ನೋಡೋಣಂತ, ಅದರ ಅರ್ಥದೊಂದಿಗೆ ಕೇಳೋಣಂತ ಬರ್ರಿ. ಜಗಜ್ಜಾಲಪಾಲಂ ಕಚಿತ್ಕಂಠಮಾಲಂ ಶರಶ್ಚಂದ್ರಬಾಲಂ ಮಹಾದೈತ್ಯಕಾಲಂ ನಭೋ ನೀಲಕಾಯಂ ದುರಾವಾರಮಾಯಂ ಸಪದ್ಮಾಸಹಾಯಂ ಭಜೇಹಂ. ಜಗತ್ತೆಂಬ ಜಾಲದ ಪಾಲಕನಾದ, ಚಲಿಸುತ್ತಿರುವ ಕಂಠದ ಹಾರವನ್ನುಳ್ಳ, ಹೊಳೆಯುವ ಶರದೃತುವಿನ ಚಂದ್ರನಂತಿರುವ ಹಣೆಯುಳ್ಳ, ದೈತ್ಯರ ಸಂಹಾರ ಮಾಡುವ ನೀಲಾಕಾಶದಂತಹ ದೇಹವುಳ್ಳ, ಯಾರ ಮಾಯೆಯು ದುರ್ಗಮವಾದದ್ದೋ, ಯಾರ ಪತ್ನಿಯಾಗಿ ಪದ್ಮಳಿರುವಳೋ ಅಂತಹ ಶ್ರೀಹರಿಯನ್ನು ನಾನು ಭಜಿಸುವೆನು. ಸದಾಂಬೋಧಿವಾಸಂ ಗಲತ್ಪುಷ್ಟಹಾಸಂ ಜಗತ್ಸನ್ನಿವಾಸಂ ಶತಾದಿತ್ಯಭಾಸಂ ಗದಾಚಕ್ರಶಸ್ತ್ರಂ ಲಸತ್ಪೀತವಸ್ತ್ರಂ ಹಸಚ್ಚಾರುವಕ್ತ್ರಂ ಭಜೇಹಂ. ಯಾರು ಕ್ಷೀರಸಾಗರ ವಾಸಿಯೋ, ಹಲ್ಲಿನಂತೆ ಬಿಳಿಯಾಗಿರುವ ಪುಷ್ಪಗಳನ್ನು ಹೊಂದಿರುವ, ಶುಭದೊಂದಿಗೆ ಸದಾ ಇರುವ, 100 ಸೂರ್ಯರಂತೆ ಬೆಳಗುವ, ಸದಾ ಚಕ್ರಗಳನ್ನು ಆಯುಧಗಳಾಗಿರಿಸಿಕೊಂಡ, ಹೊಳೆಯುವ ಪೀತಾಂಬರವನ್ನು ಧರಿಸಿದ ಸುಂದರ ನಗುಮುಖದ ಶ್ರೀಹರಿಯನ್ನು ನಾನು ಭಜಿಸುವೆನು. ರಮಾಕಂಠಹಾರಂ ಶ್ರುತಿವ್ರಾತಸಾರಂ ಜಲಾಂತರ್ವಿಹಾರಂ ಧರಾಭಾರಹಾರಂ ಚಿದಾನಂದರೂಪಂ ಮನೋಜ್ಞಸ್ವರೂಪಂ ಧೃತಾನೇಕರೂಪಂ ಭಜೇಹಂ. ರಮಾಹಾರವಾಗಿ ಶೋಭಿಸುವ, ವೇದಗಳ ಸಾರವಾಗಿರುವ, ವಿಶ್ವವೆಲ್ಲ ಸಂಚರಿಸುವ, ಧರಣಿಯ ಭಾರವನ್ನು ಹೊತ್ತಿರುವ, ಚಿದಾನಂದ ರೂಪನಾದ, ಮನಸ್ಸಿಗೆ ಮುದ ನೀಡುವ ಸ್ವರೂಪವನ್ನು ಹೊಂದಿರುವ, ಅನೇಕ ರೂಪಗಳನ್ನು ಧರಿಸಿದ ಶ್ರೀಹರಿಯನ್ನು ನಾನು ಭಜಿಸುವೆನು. ಜರಾಜನ್ಮಹೀನಂ ಪರಾನಂದಪೀನಂ ಸಮಾಧಾನಲೀನಂ ಸದೈವಾನವೀನಂ ಜಗಜ್ಜನ್ಮಹೇತುಂ ಸುರಾನೀಕಕೇತುಂ ತ್ರಿಲೋಕೈಕಶೇತುಂ ಭಜೇಹಂ. ಮುಪ್ಪು ಜನ್ಮಗಳಿಂದ ಮುಕ್ತನಾದ, ಪರಮಾನಂದದಿಂದ ತುಂಬಿರುವ, ಆತ್ಮನಲ್ಲೇ ಲೀನವಾಗಿರುವ, ಸದಾ ಹೊಸತಾಗಿರುವ, ಜಗತ್ತಿನ ಜನ್ಮಕ್ಕೆ ಕಾರಣನಾದ, ದೇವತೆಗಳ ಸೈನ್ಯಕ್ಕೆ ಅಧಿಪತಿಯಾದ, 3 ಲೋಕಗಳಿಗೂ ಸೇತುವೆಯಂತಿರುವ ಶ್ರೀಹರಿಯನ್ನು ನಾನು ಭಜಿಸುವೆನು. ಕೃತಾಮ್ನಾಯಗಾನಂ ಖಗಾದೀಶಯಾನಂ ವಿಮುಕ್ತೇರ್ನಿದಾನಂ ಹರಾರಾತಿಮಾನಂ ಸ್ವಭಕ್ತಾನುಕೂಲಂ ಜಗದೃಕ್ಷಮೂಲಂ ನಿರಸ್ತಾರ್ಥಶೂಲಂ ಭಜೇಹಂ. ಯಾರು ವೇದಗಳಲ್ಲಿ ಸ್ತುತಿಸಲ್ಪಟ್ಟಿರುವನೋ, ಪಕ್ಷರಾಜನನ್ನು ವಾಹನವಾಗಿರಿಸಿಕೊಂಡಿರುವನೋ, ಮುಕ್ತಿಗೆ ಕಾರಣಕರ್ತನೋ, ಶತ್ರುಗಳ ಗರ್ವವನ್ನು ನಾಶ ಮಾಡುವನೋ, ಭಕ್ತರಿಗೆ ಅನುಕೂಲ ಮಾಡುವವನೋ, ಜಗತ್ತೆಂಬ ವೃಕ್ಷದ ಮೂಲವಾಗಿರುವನೋ, ಜೀವನದ ನೋವೆಂಬ ಮುಳ್ಳನ್ನು ದೂರ ಮಾಡುವನೋ ಅಂತಹ ಶ್ರೀಹರಿಯನ್ನು ನಾನು ಭಜಿಸುವೆನು. ಸಮಸ್ತಾಮರೇಶಂ ದ್ವಿರೇಪಾಭಕೇಶಂ ಜಗದ್ವಿಂಬಲೇಶಂ ಹೃದಾಕಾಶದೇಶಂ ಸದಾ ದಿವ್ಯದೇಹಂ ವಿಮುಕ್ತಾಕಿಲೇಹಂ ಸುವೈಕುಂಠಗೇಹಂ ಭಜೇಹಂ. ದೇವತೆಗಳ ಪ್ರಭುವಾದ, ದುಂಬಿಯ ಬಣ್ಣದ ಕೇಶವಿರುವ, ಜಗತ್ತಿನ ಅಣುವಿನಲ್ಲೂ ಇರುವ, ಆಕಾಶದಂತೆ ಹೃದಯವಿರುವ, ದಿವ್ಯವಾದ ದೇಹವನ್ನು ಸದಾ ಹೊಂದಿರುವ, ವಿಶ್ವದ ಎಲ್ಲ ಬಂಧನಗಳಿಂದಲೂ ಮುಕ್ತನಾದ, ವೈಕುಂಠವಾಸಿಯಾದ ಆ ಶ್ರೀಹರಿಯನ್ನು ನಾನು ಭಜಿಸುವೆನು. ಸುರಾಲಿಬಲಿಷ್ಠಂ ತ್ರಿಲೋಕೀವರಿಷ್ಠಂ ಗುರುಣಾಂ ಗರಿಷ್ಠಂ ಸ್ವರೂಪೈಕನಿಷ್ಠಂ ಸದಾ ಯುದ್ಧಧೀರಂ ಮಹಾವೀರವೀರಂ ಮಹಾಂಬೋಧಿತೀರಂ ಭಜೇಹಂ. ಸುರರ ಶತ್ರುಗಳಿಗಿಂತಲೂ ಬಲಿಷ್ಠನಾದ, 3 ಲೋಕವಾಸಿಗಳಲ್ಲಿ ಶ್ರೇಷ್ಠನಾದ, ಎಲ್ಲ ಗುರುಗಳಿಗೂ ಹಿರಿಯನಾದ, ಒಂದೇ ಸ್ವರೂಪದಲ್ಲಿ ನೆಲೆಸಿರುವ, ಯುದ್ಧದಲ್ಲಿ ಸದಾ ದೃಢವಾಗಿರುವ, ವೀರರಲ್ಲಿ ವೀರನಾದ, ಮಹಾಸಾಗರದ ತೀರದಲ್ಲಿರುವ ಆ ಶ್ರೀಹರಿಯನ್ನು ನಾನು ಭಜಿಸುವೆನು. ರಮಾವಾಮಭಾಗಂ ತಲಾನಗ್ರನಾಗಂ ಕೃತಾಧೀನಯಾಗಂ ಗತಾರಾಗರಾಗಂ ಮುನೀಂದ್ರೈ ಸಂಗೀತಂ ಸುರೈ ಸಂಪರೀತಂ ಗುಣೌಧೈರತೀತಂ ಭಜೇಹಂ.
ಎಡಭಾಗದಲ್ಲಿ ರಮಾಳನ್ನು ಹೊಂದಿರುವ, ಸಿರಭಾಗದಲ್ಲಿ ಶೇಷನನ್ನು ಹೊಂದಿರುವ, ಯಾಗದಿಂದ ಸಾನ್ನಿಧ್ಯವನ್ನು ಪಡೆಯಬಹುದಾದ, ಮೋಹ ದ್ವೇಷಗಳನ್ನು ಮೀರಿದ, ಮುನಿಗಳಿಂದ ಭಜಿಸಲ್ಪಡುವ, ಸುರರಿಂದ ಸುತ್ತುವರಿದ, ತ್ರಿಗುಣಗಳಿಗೂ ಅತೀತನಾದ ಆ ಶ್ರೀಹರಿಯನ್ನು ನಾನು ಭಜಿಸುವೆನು. ಫಲಶ್ರುತಿ: ಇದಂ ಎಸ್ತು ನಿತ್ಯಂ ಸಮಾಧಾಯ ಚಿತ್ತಂ ಪಠೇದಷ್ಟಕಂ ಕಂಠಹಾರಂ ಮುರಾರೇ ಸ ವಿಷ್ಣೋರ್ವಿಶೋಕಂ ಧ್ರುವಂ ಯಾತಿ ಲೋಕಂ ಜರಾಜನ್ಮ ಶೋಕಂ ಪುನರ್ವಿಂದ್ಯತೇನೋ. ಮನಸ್ಸಿನ ಏಕಾಗ್ರತೆಯಿಂದ ಯಾರು ಮುರಾರಿಯ ಹಾರದಂತಿರುವ ಈ 8 ಶ್ಲೋಕಗಳನ್ನು ಪಠಿಸುತ್ತಾರೋ ಶೋಕವಿಲ್ಲದ ವಿಷ್ಣು ಲೋಕವನ್ನು ಖಂಡಿತವಾಗಿ ತಲುಪುತ್ತಾರೆ ಮತ್ತು ಮುಪ್ಪು ಜನ್ಮಗಳ ನೋವಿನಲ್ಲಿ ಸಿಲುಕುವುದಿಲ್ಲ. ಇತಿ ಶ್ರೀಮತ್ ಪರಮಹಂಸ ಸ್ವಾಮಿ ಬ್ರಹ್ಮಾನಂದ ವಿರಚಿತಂ ಶ್ರೀಹರಿ ಸ್ತೋತ್ರಂ ಸಂಪೂರ್ಣಂ. ಇದೆಲ್ಲ ಹೇಳೋ ಉದ್ದೇಶ ಏನಂದ್ರೆ, ನಾನು ಈ ಸ್ತುತಿಗಳು ಅದು ಯಾಕೆ ಹೇಳ್ತೀನಿ ಅಂದ್ರೆ, ನಮಗೆ ಟೈಮ್ ಇರಂಗಿಲ್ಲ ರೀ, ಹಂಗಾಗಿ ಓದಲಿಕ್ಕೆ ಆಗಂಗಿಲ್ಲ ಕೂತು ಒಂದೊಂದ್ಸಲ ಓದ್ತಾರೆ ಬಿಡ್ರಿ, ಆದರೆ ನಮ್ಮಂಥವ್ರಿಗೆ ಆಗಂಗಿಲ್ಲ. ಅದ್ರ ಸಲುವಾಗಿ ಒಂದು ಸಲ ಈ ಥರ ಮಾಡಿ ಇಟ್ಬಿಟ್ವಿ ಅಂದ್ರೆ ಹಚ್ಕೊಂಡು ಆರಾಮ್ಸೆ ಕೆಲಸ ಮಾಡ್ಕೊಂಡು ಕೇಳ್ಬೋದಲ್ವಾ. ಅದರ ಸಂಬಂಧ ನಾ ಇದನ್ನು ಸ್ತುತಿಗಳನ್ನು ಸ್ತೋತ್ರಗಳನ್ನು ಹಾಡಿರ್ತೀನಿ. ಅದನ್ನೆಲ್ಲರೂ ದಯವಿಟ್ಟು ಕೇಳ್ರಿ ಅಂತ ಕೇಳ್ಕೊತೀನಿ. ಈಗ ಒಂದು ಹರಿಯ ಹಾಡು. ಏನು ಒಲ್ಲೆ ಹರಿಯೇ ಶಿವ ಜಗವೆಂಬುದು, ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು, ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು. ಎನ್ನದೊಂದು ನೆವನದಿಂದ ಕಾಡಿದವರಿಗೆ, ಹೊನ್ನು ಹೆಣ್ಣು ಗಂಡು ಮಕ್ಕಳು ಆಗಲಿ ಅವರಿಗೆ, ಕಂದಿ ಕುಂದಿ ಎನ್ನ ಬಾಧೆ ಪಡಿಸಿದವರಿಗೆ, ಕನ್ಯಾದಾನದ ಪುಣ್ಯ ಬಂದು ತಟ್ಟಲಿ ಅವರಿಗೆ. ಏನು ಒಲ್ಲೆ ಹರಿಯೇ ಶಿವ ಜಗವೆಂಬುದು, ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು. ಹಿಂದೆ ಎನ್ನ ಬೈದವರೆಲ್ಲ ಚೆನ್ನಾಗಿರಲಿ, ಮುಂದೆ ಎನ್ನ ಬೈದವರೆಲ್ಲ ಅಂದಣವೇರಲಿ, ಕುಂದು ಇಟ್ಟವರೆಲ್ಲ ಕುದುರೆ ಕಟ್ಟಿ ಬಾಳಲಿ, ಬಂದು ಒದ್ದವರಿಗೆ ಭತ್ತದ ಗದ್ದೆ ಬೆಳೆಯಲಿ. ಏನು ಒಲ್ಲೆ ಹರಿಯೇ ಶಿವ ಜಗವೆಂಬುದು, ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು. ಜನರ ಒಳಗ ಮಾನಭಂಗ ಮಾಡಿದವರಿಗೆ, ಜೇನು ತುಪ್ಪ ಸಕ್ಕರೆ ಊಟ ಆಗಲವರಿಗೆ, ಹಾನಿ ಬಾರದಂತ ಲೋಕ ಆಗಲಿ ಅವರಿಗೆ, ಮಹಾನ್ ಭಾವ ಮುಕ್ತಿ ಕೊಡು ನೆಲೆಯಾದಿ ಕೇಶವ. ಏನು ಒಲ್ಲೆ ಹರಿಯೇ ಶಿವ ಜಗವೆಂಬುದು, ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು, ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು. ಇಷ್ಟೊತ್ತು ಶ್ರೀಹರಿ ಸ್ತೋತ್ರ ಹಾಗೂ ಹಾಡನ್ನು ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.